ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಪೋಲ್ಟ್ರಿ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕೋಳಿ ಸಾಕಾಣಿಕೆ ಮಾಡುವುದರಿಂದ ಯಾವ ರೀತಿ ಮೋಸಗಳನ್ನು ಮಾಡುತ್ತಾರೆ ಎಂಬುದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ಪಟಪಟ ಅಂತ ಸಿಗುತ್ತದೆ. ಈ ವಿಡಿಯೋದಲ್ಲಿ ನಾನು ತಿಳಿಸುವುದೇನೆಂದರೆ ಕೋಳಿ ಸಾಕಾಣಿಕೆಯಲ್ಲಿ ರೈತರಿಗೆ ಆಗುವಂತಹ ತೊಂದರೆಗಳನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಹೌದು ಫ್ರೆಂಡ್ಸ್, ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿರುವಂತಹ ರೈತರಿಗೆ ಈ ವಿಡಿಯೋ ತುಂಬ ಅನುಕೂಲವಾಗುತ್ತದೆ. ಫ್ರೆಂಡ್ಸ್, ನಾವು ಕೋಳಿ ಸಾಕಾಣಿಕೆಯನ್ನು ಮಾಡಲು 40 ಗ್ರಾಂ ಮರಿಯನ್ನು ತಂದು ಅದನ್ನು ಸುಮಾರು 1.5 ತಿಂಗಳ ಕಾಲ ಅದನ್ನು ಕಣ್ಣಿಟ್ಟು ಅದನ್ನು ಬೆಳೆದು 2.5 kg ಬರುವ ತನಕ ನಾವು ಕಷ್ಟಪಟ್ಟರೆ, ಆದರೆ ಇವರು ಲಿಫ್ಟಿಂಗ್ ಮಾಡಲು ಒಂದೇ ದಿನದಲ್ಲಿ ನಾವು ಸ್ವಲ್ಪ ಯಾಮಾರಿದರೂ ಸಹ ನಮಗೆ ಮೋಸಗಳನ್ನು ಮಾಡುತ್ತಾರೆ. ಆ ರೀತಿ ಮೋಸಗಳನ್ನು ಮಾಡಿದಾಗ ನಾವು 1.5 ತಿಂಗಳು ಪಟ್ಟ ಶ್ರಮ ಕಳ್ಳರ ಪಾಲಾಗುತ್ತದೆ. ಇದಕ್ಕೆ ಉದಾಹರಣೆ ಮಾಲೂರು ತಾಲೂಕಿನ, ಅಂದರೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ RL ಪ್ರಕೃತಿ ಎಂಬ ಕಂಪನಿಗೆ ಟೈಅಪ್ ಆಗಿರುವಂತಹ ರಾಮಣ್ಣನವರ ಫಾರ್ಮಲ್ಲಿ ಇದೇ ತಿಂಗಳ 1ನೇ ತಾರೀಕು ಗುರುವಾರದಂದು ಮೋಸ ಮಾಡಲು ಹೋಗಿ ಸಿಕ್ಕಿಬಿದ್ದಿದ್ದಾರೆ. ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಅರ್ಥವಾಗುತ್ತದೆ ಯಾವ ರೀತಿ ಮೋಸಗಳನ್ನು ಮಾಡಿದ್ದಾರೆ ಎಂಬುದು. वो प्रॉब्लम कौन क्रिएट किया? हाँ, जोर से बात करना. कैसा किया? दिखो स्केल ले लो, नीचे रखो. कैसा कर रहा था? जोर से बात करना. रख के एक जल में कितना वेट डिफरेंस आया? 40 किलो. एक 40 किलो. ट्रेडर नाम क्या? ट्रेडर का नाम बादशाह. बादशाह और तबरेज में आया. कौन सा फार्म में किया? और किधर किया? मालूम है किधर किया? बोलो. नहीं, इधर ही. दूसरा फार्म में किधर भी नहीं किया? सच बोलना. सच्ची भी नहीं सर, फर्स्ट थिंग सर. और कौन सा लेके और कौन सा है तुम्हारे पास? लकड़ी, छोटा लकड़ी. हाँ, उसके लेके वो क्या करते हैं? ले लो अभी कुड़ी. वो भी तुम्हारा गाड़ी में था सर. वो गाड़ी तुम्हारा है ना? हमारा ये 2 दिन से मैं नहीं गया था. हाँ, वो तुम ऐसे क्यों रखा? ये नहीं मालूम सर. उसमें रखे जाल करो, उसमें रखो, रख के पेमेंट करो. ఫస్ట్ వెయిట్ అని చెప్పి సెకండ్ వెయిట్ చెప్పి తిరగదు ఇద్దరు ಮೇಲೆ లిక్కే ಆಮೇಲೆ ಅದರ ಮೇಲೆ ಹೊಸಕೈಲಿ ಉದರ್ ರಕ್ರೆ ವಾಡೆ ಕ್ಲೀನ್ ಐತೆ ಕರೆಕ್ಟ್ ಐತಲ್ಲ. ಅರೆ ಆನ್ ಕರ್ ಅವನೇ ಮಾಡಲಿಲ್ಲ. रखो. ಎಷ್ಟು ವೇಟ್ ಬಂತು ನೋಡಿ. अदान ಮಾಡಿ. इसको रखो. 5 जाल रखो. ಇಲ್ಲ ಕರೆಕ್ಟ್ ಮಾಡ್ಬಿಟ್ಟಾನೆ. ಅದಕ್ಕಿಲ್ಲ ಅವ್ನು ಕರೆಕ್ಟ್ ಆಗಿ ಇಕ್ಕಿಲ್ಲ. ए कट रखो उसको, दिन में कट रखो बराबर. अभी सामने ಇಲ್ಲ ಇಕ್ಕಿಲ್ಲ ಜಾಲ ಅभी सामने रखो. ಕರೆಕ್ಟ್ ಇಕ್ಕಿಲ್ಲ. ಹಾಂ, ಚೆಕ್ ಮಾಡಲ್ಲ ಇಡಿ. ಈ ಬ್ರಷ್ ಸರ್ ಸ್ವಲ್ಪ ತೋರಿಸಿ ವಿಡಿಯೋ ಮಾಡು. ಹಾಂ, ಇವಾಗ ತೋರಿಸಿ ಮಾಡೋದು. 6990 ಇಲ್ಲ ಸರ್, ಟೇಪ್ ಹಾಕಿದ್ದಾರೆ. ಅದೇ ಇರೋ 6930 ಸರ್. ತೆಗಿ. 3 ಇಲ್ಲ, ಅದು ಗ್ಯಾಪ್ ಹಂಗೆ ಐತೆ ತೆಗಿ. ಕೊಟ್ಬಿಟ್ರೆ गाड़ी का आरसी ले लो.
సార్ లే పొద్దున్నే అడుగుతుంది ఎంత ఉంటుంది ఏం లేదంట అన్నాడు ಅಲ್ಲೋಡ್ಲಲ್ಲೋ ಎಷ್ಟು ಕ್ಲೀನ್ ಆಗಿ ಕ್ರೇಜ್ ಇರೋದು ಒಂದಲ್ಲ तुम्हारा नाम क्या हाँ इलियास किधर किधर काम करते हैं मंगमपल्ला हाँ मंगमपल्ला ये गाड़ी किसका है ये फयाज अनवर फयाज ट्रेडर का नाम तबरेज तबरेज गाड़ी का नंबर बोलो 01 हाँ K01 हाँ AM हाँ 6990 6 990 ये क्या है ये आगे गिर के था नहीं इसके ऐसे दाल कहीं से था पीछे पीछे उस्मान को पूछा आप बोले उन्होंने हाँ गिर गए तो ऐसा टेप लगाते हैं टेप लगा के ऐसा मारते हैं क्या पूरा डालना लाइन का टेप मारते हैं क्या बोलो ऐसा क्यों किया नंबर टेप टेप मार के कहते सब नंबर गलत डाल के करके टेप मार के कहते अभी इजमान 6930 को 6990 तुम लोग टेप कर दिया 6990 हाँ ये गाड़ी किसका है गाड़ी किसका है गाड़ी ट्रेडर का नाम जेके तबरेज जेके तबरेज ठीक लोगो स्केल में लकड़ी कौन रखा नहीं चाहिए हाँ तुम रखा तुम्हारा नाम तुम्हें रखा ना हमने तुम्हारा कुछ बोला क्या नहीं बोले तुम्हारे को मारा नहीं मारा तुम्हारे को कुछ प्रेशर किया तुम रखो बोल के नहीं तुम्हें किया ना हाँ? क्या किया बोलो लकड़ी रखी किधर रखा इसके अंदर कोई बलवंतम नहीं किया तुम्हारे को नहीं तुम्हारे जैसे तुम्हें किया कोई भी नहीं मारा नहीं ठीक है ಏ ಗಾಡಿ ಬಿಡಬೇಡ್ರಿ ಇದ್ರಲ್ಲಿ ಇದು ಮೂರ चिनोगा भाई चिनोगे क्या अभी चिनोगा बिट्टी हाँ ನೋಡಿ ಕಟಿಂಗ್ ಕರೆಕ್ಟ್ ಕಾಣಿಸ್ತಿ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ